ಆದಿಕಾಂಡ 41 51 52 ವಾಕ್ಯದವರೆಗೂ ನಾನು ಓದುತ್ತೇನೆ, ಗಮನಿಸಿ ಕೇಳ್ರಿ. 49 ಪುಟ ಅಳವಡಿಕೆಯಲ್ಲಿ, ಚೊಚ್ಚಲ ಮಗನು ಹುಟ್ಟಿದಾಗ ಯೋಸೆಫನು, ನಾನು ನನ್ನ ಎಲ್ಲಾ ಕಷ್ಟವನ್ನು ತಂದೆಯ ಮನೆಯವರನ್ನು ಮರೆತು ಬಿಡುವಂತೆ ದೇವರು ಮಾಡಿದ್ದಾನಲ್ಲ ಎಂದು ಹೇಳಿ, ದೇವರು ಮರೆಯುವಂತೆ ಮಾಡಿ ಯಾವುದರಿಂದ? ಅವನ ಸಹೋದರರಿಂದ ತುಂಬ ಪಾಡುಗಳನ್ನು ಪಟ್ಟುಬಿಟ್ಟ. ಸಹೋದರರು ಅವನ್ನ ಪೂರ್ಣ ಹಗೆಗಾರನಾಗಿ ಹಗೆ ಮಾಡಿಬಿಟ್ರು, ಕೊಲೆ ಮಾಡಲಿಕ್ಕೆ ಯತ್ನಿಸಿದರು. ಅವನನ್ನು ಬಂದು ಒಂದು ಬಾವಿಯಲ್ಲಿ ಎತ್ತು ಎಸೆದರು, ನೀರಿಲ್ಲದ ಬಾವಿಯ ಒಳಗಡೆ. ನಂತರ ಬಂದು ಮಾರಿಬಿಟ್ಟರು ಅನ್ಯರ ಕೈಯಲ್ಲಿ ಸ್ವಂತ ಸಹೋದರರು. ಇವನು ಯಾರನ್ನ ಪ್ರೀತಿಸಿದನೋ, ಯಾರ ಮೇಲೆ ಮಮತೆ ಇಟ್ಟನೋ, ಅವರುಗಳೇ ಇವನಿಗೆ ಇಷ್ಟೊಂದು ಕೇಡನ್ನ ಮಾಡಿಬಿಟ್ರು. ಅದರ ಬಾಧೆಯು ಯೋಸೆಫನ ಮನಸ್ಸಿನಲ್ಲಿ ಇದ್ದಿರಬೇಕು ತಾನೇ, ಮರಿಲಿಕ್ಕೆ ಆಗಲ್ಲ ಅಂತ ಹೇಳ್ತಾರೆ. ಇವತ್ತು ನಿಮ್ಮ ಜೀವಿತದಲ್ಲೂ ಕೂಡ ಯಾರೋ ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ನಿಮ್ಮ ಸ್ವಂತ ತಂದೆ ತಾಯಿಗಳು ಆಗಿರಬಹುದು, ಸಹೋದರರುಗಳು ಕೂಡ ಆಗಿರಬಹುದು, ನನ್ನನ್ನು ಬಂದು ತುಂಬ ವೇದನೆ ಪಡಿಸಿಬಿಟ್ರು, ನನ್ನನ್ನು ಏಮಾರಿಸಿಬಿಟ್ರು, ನನ್ನನ್ನು ಅವಮಾನ ಪಡಿಸಿಬಿಟ್ರು, ನನ್ನ ಕುರಿತಾಗಿ ಅಲ್ಲ ಸಲದಗಳನ್ನೆಲ್ಲ ಮಾತನಾಡಿಬಿಟ್ರು. ನನ್ನ ಅತ್ತೆಯವರು, ನನ್ನ ಸೊಸೆ, ನನ್ನ ಮಗನು, ನನ್ನ ಮಗಳು, ನನ್ನ ತಾಯಿಯವರು, ಕೆಲಸ ಮಾಡುವಂಥ ಜಾಗದಲ್ಲಿ ನನ್ನ ಲೀಡರ್ ನನ್ನನ್ನು ಈ ರೀತಿಯಲ್ಲಿ ಅಸಹ್ಯವಾಗಲ್ಲ ಮಾತನಾಡಿಬಿಟ್ರು, ನಾನು ಬಿಸ್ನೆಸ್ ಮಾಡುವಂಥ ಜಾಗದಲ್ಲಿ ಈ ರೀತಿಯಾಗಿ ಅನ್ಯಾಯವಾಗಿ ನನ್ನ ಮೇಲೆ ಅಪವಾದಗಳನ್ನು ಒರೆಸ್ಬಿಟ್ರು. ಯಾವುದೋ ಒಂದು ಗಾಯ ನಿಮ್ಮ ಮನಸ್ಸಿನೊಳಗಡೆ ತುಂಬ ದಿನಗಳಿಂದ ಇದ್ದುಕೊಂಡಿರಬಹುದು. ಯೋಸೆಫನ ಒಳಗಡೆ ಅದು ಗಾಯವಾಗಿ ಇತ್ತು ಹಲವು ವರ್ಷಗಳು. ನಾನು ಎಷ್ಟು ಅವ್ರನ್ನ ಪ್ರೀತಿಸ್ದೆ, ನಾನು ನಿಜಸ್ಥನಾಗಿ ತಾನೇ ಇದ್ದೆ, ಅವ್ರು ಯಾಕೆ ನನ್ನನ್ನು ಗುಂಡಿಯಲ್ಲಿ ಹಾಕ್ಬೇಕು, ಯಾಕೆ ನನ್ನನ್ನು ಕೊಲೆ ಮಾಡ್ಲಿಕ್ಕೆ ಬರಬೇಕು? ಅವನ ಒಳಗಡೆ ಹಲವು ಹೋರಾಟ. ಪೋಟಿಫರನ ಮನೆಯಲ್ಲಿ ನಾನು ನಂಬಿಗಸ್ತನಾಗಿ ತಾನೇ ಇದ್ದೆ, ನನ್ನನ್ನು ನಂಬಿದ ಮನುಷ್ಯನಿಗೆ ನಾನು ದ್ರೋಹ ಮಾಡಬಾರ್ದು ಎಂಬುದಾಗಿ ನೆನೆಸ್ದೆ. ಯಾಕೆ ಆ ಸಹೋದರಿ ನನ್ನ ಮೇಲೆ ಸುಳ್ಳಾದ ಅಪವಾದಗಳನ್ನು ಒರೆಸಿದ್ರು? ನನ್ನನ್ನು ಯಾಕೆ ಸೆರೆಮನೆಗೆ ತೆಗೆದುಕೊಂಡೋಗಿ ಹಾಕಿದ್ರು? ಅವನಿಗೆ ಹಲವು ಪ್ರಶ್ನೆಗಳು, ಹಲವು ಗಾಯಗಳು ಅವನ ಮನಸ್ಸಿನಲ್ಲಿ ಇತ್ತು. ಈಗ ದೇವರು ಅದನ್ನೆಲ್ಲ ಮರೆಯಾಗುವಂತೆ ಮಾಡಿಬಿಟ್ರು. ಯೋಸೆಫನು ಕೂಡ ಹೇಳ್ತಾನೆ ನೋಡ್ರಿ, ನನ್ನ ತಂದೆಯ ಮನೆಯವರನ್ನು ಅವರನ್ನೆಲ್ಲ ಮರೆಯುವಂತೆ ಮಾಡಿಬಿಟ್ಟರು ದೇವರು. ಯಾಕಂದ್ರೆ ನಾನು ಅಲ್ಲಿ ಬಾಧಿಸಲ್ಪಟ್ಟೆ, ನನ್ನ ಹೊಟ್ಟೆ ಕಿಚ್ಚಿಂದ ನೋಡಿದ್ರು, ನನ್ನನ್ನು ಹಾಗೆ ಮಾಡಿಬಿಟ್ಟರು, ಸುಮ್ಮನೆ ನನ್ನ ಮೇಲೆ ವ್ಯರ್ಥವಾದಂಥ ಅಪವಾದಗಳನ್ನು ಒರೆಸಿಬಿಟ್ಟು ನನ್ನನ್ನು ಬಂದು ಅನ್ಯ ದೇಶಕ್ಕೆ ಮಾರಿಬಿಟ್ರು. ಆ ಒಂದು ಗಾಯ ಒಳಗಡೆ ಅವನ ಮನಸ್ಸಿನಲ್ಲಿ ಅದು ಇತ್ತು, ಈಗ ದೇವರು ಅದನ್ನು ಮರೆ ಮಾಡಿಬಿಟ್ಟರು. ದೇವರು ಜೊತೆಲಿದ್ರೆ ದೇವರು ಹೇಳ್ತಾರೆ, ಹಳೆದನ್ನು ನೆನೆಸಬೇಡ, ಫರ್ಗಿವ್ ಅಂಡ್ ಫರ್ಗೆಟ್, ಮನ್ನಿಸಿ ಮರೆತು ಬಿಡು. ಇಲ್ಲ, ನನ್ನನ್ನು ಈ ರೀತಿಯಾಗಿ ಅವರು ವೇದನೆ ಪಡಿಸಿಬಿಟ್ರಲ್ಲ, ನಾನು ಅದನ್ನು ನಿನ್ನ ಮನಸ್ಸಿನಿಂದ ತೆಗೆದಾಕಿ ಬಿಡುತ್ತೇನೆ. ಅದೊಂದು ಆಶೀರ್ವಾದ, ಆ ಜ್ಞಾಪಕ ಇಲ್ಲದಂತೆ ಮಾಡುವುದು, ಮರೆತು ಬಿಡುವಂಥದ್ದು. ಒಳ್ಳೆದನ್ನು ಮಾಡಿದ್ರೆ ಜ್ಞಾಪಕದಲ್ಲಿ ಇಟ್ಟುಕೊಳ್ಳ್ರಿ, ಕೆಟ್ಟದ್ದನ್ನು ಮಾಡಿದ್ರೆ ಮರೆತು ಬಿಡ್ರಿ ಎಂಬುದಾಗಿ ಹೇಳ್ತಾರೆ. ಹೇಳುವುದು ಈಸಿ, ಆದರೆ ಮರೆಯುವುದು ಬಹಳ ಕಷ್ಟ. ನಮ್ಮ ಮನಸ್ಸು ಅಂಥದ್ದಾಗಿಯೇ ಇದೆ. ದೇವರು ತಾನೇ ಆ ಕೃಪೆಯನ್ನು ಕೊಡಲಿಕ್ಕೆ ಸಾಧ್ಯ. ಯೋಸೇಫನೊಂದಿಗೆ ಕರ್ತನು ಇದ್ದದ್ದರಿಂದ ದೇವರು ಅದನ್ನು ಮರೆಯುವಂತೆ ಮಾಡಿಬಿಟ್ಟರು. ಅದನ್ನು ಯೋಸೇಫನೇ ಹೇಳ್ತಾನೆ ನೋಡ್ರ. ಅದರಿಂದ ಮುಂದಿನ ವಾಕ್ಯದಲ್ಲಿ, ನನಗೆ ಸಂಕಟ ಬಂದ ದೇಶದಲ್ಲಿ ದೇವರು ಅಭಿವೃದ್ಧಿಯನ್ನು ದಯಪಾಲಿಸಿದ್ದಾನೆ. ನೋಡ್ರಿ, ದೇವರು ಮರೆಯುವಂತೆ ಮಾಡಿದ್ರು, ಅಭಿವೃದ್ಧಿ ಪಡಿಸಿದ್ರು. ಹಳೆದನ್ನು ಮರೆಯುವಂತೆ ಮಾಡಿದ್ರು, ಹೊಸದಾಗಿ ಅವರು ಅಭಿವೃದ್ಧಿಯಾಗುವಂತೆ ಮಾಡಿದನು. ನಿಮಗೂ ಮಾಡ್ತಾರೆ. ನೀವು ಹಳೆದನ್ನು ಮರೆತ್ರೇನೆ ನೀವು ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ. ನೀವು ಅಭಿವೃದ್ಧಿ ಆಗುವುದಕ್ಕೆ, ಆಶ್ರಯಿಸಲ್ಪಡುವುದಕ್ಕೆ ತಡೆಯಾಗಿ ಇದೆ. ನೀವು ಉನ್ನತಕ್ಕೆ ಬರುವುದಕ್ಕೆ, ಘನಪಡುವುದಕ್ಕೆ, ನೀವು ಬಿಸ್ನೆಸ್ನಲ್ಲಿ ಎಲ್ಲ ಪ್ರಾಂತ್ಯಗಳಲ್ಲಿ ಹರಡಿ ಹಬ್ಬಿಕೊಳ್ಳುವುದಕ್ಕೆ, ದೇವರು ನಿಮ್ಮನ್ನು ಆಶೀರ್ವದಿಸುವುದಕ್ಕೆ, ನಿಮ್ಮ ಮನಸ್ಸಿನಲ್ಲಿರುವಂಥ ಹಳೆಯ ಕಾಲದ ಸಂಭವಗಳೇ ತಡೆಯಾಗಿ ಇದೆ. ಅದನ್ನು ನೆನೆಸಿ ನೆನೆಸಿ ವೇದನೆ ಪಡ್ತೀರಿ, ಕೋಪ ಪಡ್ತೀರಿ, ಕೆಲವರ ಮೇಲೆ ಕೋಪಗೊಳ್ತಾ ಇದ್ದೀರಿ. ಅದು ನಮ್ಮ ಆಶೀರ್ವಾದವನ್ನು ತಡೆಯುತ್ತಾ ಇದೆ. ಅದುವೇ ನಿಮ್ಮ ಕುಟುಂಬ ಬ್ಲೆಸ್ಸಿಂಗ್ಗೆ ಒಂದು ದೊಡ್ಡ ತಡೆ. ಈಗ ದೇವರು ಹೇಳ್ತಾ ಇದ್ದಾರೆ, ನೀನು ಕ್ಷಮಿಸ್ಬಿಡು, ಮರೆತು ಬಿಡು, ಹಳೆಯದನ್ನು ಯಾವುದನ್ನು ನೆನೆಸಬೇಡ. ಆಗದೆ ಯೋಸೆಫನ ಒಳಗಿನಿಂದ ಅದು ದೇವರು ತೆಗೆದುಹಾಕಿ ದೇವರು ಅವನನ್ನು ಅಭಿವೃದ್ಧಿಪಡಿಸುತ್ತಾ ಬಂದರು. ಹಳೆಯ ಕಾರ್ಯವನ್ನು ಮರೆಯುವಂತೆ ಮಾಡಿ ದೇವರು ಹರಡಿ ಅಭಿವೃದ್ಧಿಪಡಿಸಿದ್ರು. ಅದನ್ನು ಇವತ್ತು ನಿಮಗೆ ಮಾಡಲಿಕ್ಕೆ ಹೋಗ್ತಾರೆ. ಯಾಕೆ ಗೊತ್ತಾ? ಕರ್ತನು ಜೊತೆಲಿದ್ರೆ ಅದನ್ನು ಮಾಡಲಿಕ್ಕೆ ಸಾಧ್ಯ. ದೇವರು ಜೊತೆಲಿಲ್ಲ ಅಂದರೆ ನಿಮ್ಮಿಂದ ಮರೆಯಲಿಕ್ಕೆ ಆಗದು.